ಕಲ್ಯಾಣ ಸೀತಾರಾಮರ ಕಲ್ಯಾಣ ಸೀತಾರಾಮರ ಕಲ್ಯಾಣ ಆದಿದೇವನ ಆದಿದೇವಿಯ ಆದಿದೇವನ ಆದಿದೇವಿಯ ಲೋಕೋದ್ಧಾರದ ಶುಭ ಪಯಣ ಲೋಕೋದ್ಧಾರದ ಶುಭ ಪಯಣ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಸೀತಾರಾಮರ ಕಲ್ಯಾಣ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಸೀತಾರಾಮರ ಕಲ್ಯಾಣ ಸರ್ವೋತ್ತಮನನು ಸರ್ವಮಂಗಳೇ ವರಿಸುವ ಪರಿಯನು ನೋಡುವುದೇ ಲೋಕಲೋಕಗಳ ಪುಣ್ಯಚೇತನರ ಮಹಾಭಾಗ್ಯದ ಕ್ಷಣವಿದುವೇ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಸೀತಾರಾಮರ ಕಲ್ಯಾಣ ದೇವದೇವ ಮುನಿ ವೃಂದಗಳೆಲ್ಲ ಒಂದಾಗಿ ಕುದಿ ಧನ್ಯ ಧನ್ಯ ದೇವೇಂದ್ರ ಧನ್ಯ. ಹೌದು ನಾರದರೆ, ಸೀತಾರಾಮರ ಕಲ್ಯಾಣವನ್ನು ಕಣ್ತುಂಬ ಕಂಡ ನಾವೇ ಧನ್ಯರು. ದೇವೇಂದ್ರ, ಈ ಸೀತಾರಾಮರ ಕಲ್ಯಾಣವನ್ನು ಕಣ್ಣಾರೆ ಕಂಡವರು ಹಲವರಿಗೆ ಇದರ ವಿಶೇಷತೆಯನ್ನು ಬಣ್ಣಿಸಿದರೆ ಅವರಿಗೂ ಕೂಡ ಕಂಡವರಷ್ಟೇ ಪುಣ್ಯ ಬರುತ್ತದೆ. ಬ್ರಹ್ಮದೇವ, ತ್ರೇತಾಯುಗವೇ ಅಲ್ಲ, ಮುಂದಿನ ಯುಗಗಳಲ್ಲೂ ಯಾವ ರೂಪದಲ್ಲೂ ಯಾವ ರೀತಿಯಲ್ಲಾದರೂ ಸೀತಾರಾಮರ ಕಲ್ಯಾಣವನ್ನು ಕೇಳಿ ಅರಿತವರು ಸಹ ಪ್ರತ್ಯಕ್ಷವಾಗಿ ಮಹಾಪವಿತ್ರವಾದ ಕಲ್ಯಾಣವನ್ನು ಕಂಡಷ್ಟೇ ಪುಣ್ಯವನ್ನು ಪಡೆಯುತ್ತಾರೆ. ಕಲ್ಯಾಣ ಶುಭ ಕಲ್ಯಾಣ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಸೀತಾರಾಮರ ಕಲ್ಯಾಣ ಆದಿದೇವನ ಆದಿದೇವಿಯ ಆದಿದೇವನ ಆದಿದೇವಿಯ ಲೋಕೋದ್ಧಾರದ ಶುಭ ಪಯಣ ಲೋಕೋದ್ಧಾರದ ಶುಭ ಪಯಣ ಕಲ್ಯಾಣ
ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಸೀತಾರಾಮರ ಕಲ್ಯಾಣ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಸೀತಾರಾಮರ ಕಲ್ಯಾಣ. ಸರ್ವೋತ್ತಮನನು ಸರ್ವಮಂಗಳೇ ವರಿಸುವ ಪರಿಯನು ನೋಡುವುದೇ ಲೋಕಲೋಕಗಳ ಪುಣ್ಯಚೇತನರ ಮಹಾಭಾಗ್ಯದ ಕ್ಷಣವಿದುವೇ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಕಲ್ಯಾಣ ಶುಭ ಕಲ್ಯಾಣ ಸೀತಾರಾಮರ ಕಲ್ಯಾಣ ಸೀತಾರಾಮರ ಕಲ್ಯಾಣ. ದೇವದೇವ ಮುನಿ ವೃಂದಗಳೆಲ್ಲ ಒಂದಾಗಿ ಕುದಿ ಶುಭಗಳಿಗೆ ಒಂದೇ ಭುವಿಯಲ್ಲಿ ಆನಂದ ತರುವ ರಘುಕುಲ ಸುತನ ಮದುವೆಯಿದೆ. ಪರಮ ಮಂಗಳೇ, ಏನನ್ನು ಯೋಚಿಸುತ್ತಿರುವೆ? ಪುರುಷೋತ್ತಮನ ಮಡದಿಯಾಗುವ ಈ ಮಹಾಭಾಗ್ಯಕ್ಕೆ ನನ್ನ ಪುಣ್ಯ ವಿಶೇಷವೇನೆಂದು. ನಿನ್ನ ಸದ್ಗುಣಗಳ ಕಾಣದ ಪುಣ್ಯವೇನಿದೆ ಸೀತೆ? ನಿನ್ನ ಸಕಲ ಸತ್ಫಲಗಳು ಇನ್ನು ನನ್ನನ್ನು ಸೇರಿದಂತಿದೆ. ಸ್ವಾಮಿ, ಎಲ್ಲ ಸತ್ಫಲಗಳ ಸ್ವರೂಪ ತಾವು. ತಮ್ಮ ಸನ್ನಿಧಾನದಲ್ಲಿ ಪಾವನಳಾಗಿ ಪರಮಾನಂದವನ್ನು ಕಾಣುವ ದಾಸಿ ನಾನು. ದಾಸಿ ಎಂದೇಕಿನುವೆ ಸೀತೆ? ನೀನು ನನ್ನ ಹೃದಯ ಧರಿಸಿ.
ಜನಕ ಮಹಾರಾಜ, ದಶರಥ ಮಹಾರಾಜ, ನಿಮ್ಮೀರ್ವರ ಪೂರ್ವ ಪುಣ್ಯದ ಫಲದಿಂದಲೂ ಶತಾನಂದ ವಸಿಷ್ಠಾದಿ ಮಹರ್ಷಿಗಳ ಆಶೀರ್ವಾದದಿಂದಲೂ ಈ ಕಲ್ಯಾಣ ಮಹೋತ್ಸವವು ನಿರ್ವಿಘ್ನವಾಗಿ ನಿರಾತಂಕವಾಗಿ ನಡೆಯಿತು. ಪುರುಷೋತ್ತಮನಾದ ರಾಮ, ಪರಮ ಮಂಗಳೆಯಾದ ಸೀತೆ, ದೇವತಾ ಸ್ವರೂಪರಾದ ಲಕ್ಷ್ಮಣ, ಶತ್ರುಘ್ನ, ಭರತರ ಕಲ್ಯಾಣ ಕಾರ್ಯದಲ್ಲಿ ಭಾಗವಹಿಸಿ ಆ ಆನಂದವೂ ನಮ್ಮದಾಯಿತು. ಮಹರ್ಷಿಗಳೇ, ತಾವು ಮಾಡಿದ ಈ ಮಹದುಪಕಾರವನ್ನು ರಘುವಂಶ ಇರುವವರಿಗೆ ಸ್ಮರಿಸುತ್ತದೆ. ನಮ್ಮ ಪುತ್ರರ ಕಲ್ಯಾಣಕ್ಕಾಗಿಯೇ ತಾವು ಅಯೋಧ್ಯೆಗೆ ಆಗಮಿಸಿದ್ದೀರಿ ಎಂಬುದು ಈಗ ನನಗೆ ಸ್ಪಷ್ಟವಾಗಿದೆ. ಅಸುರ ಸಂಹಾರವೇ ಆಗಲಿ, ಯಜ್ಞ ರಕ್ಷಣೆಯಾಗಲಿ ತಮ್ಮಿಂದ ಅಸಾಧ್ಯವಾದುದು ಏನಲ್ಲ ಎಂದು ನನಗೆ ತಿಳಿದಿದೆ. ಆದರೂ ಆ ಕೀರ್ತಿ ನಮ್ಮ ಪುತ್ರರಿಗೆ ಲಭಿಸುವಂತೆ ಮಾಡಿದ್ದೀರಿ. ಈ ಕಲ್ಯಾಣ ಸುಸೂತ್ರವಾಗಿ ಸಾಂಗವಾಗಿ ನೆರವೇರುವಂತೆ ಮಾಡಿದ್ದೀರಿ. ತಮ್ಮ ಕೃಪಾಶೀರ್ವಾದ ಸದಾಕಾಲ ನಮ್ಮ ಮೇಲೆ ಹೀಗೆಯೇ ಇರಲಿ. ಬ್ರಹ್ಮರ್ಷಿ, ಸೀತಾ ಸ್ವಯಂವರವನ್ನು ನಾನು ಎಂದು ನಿರ್ಧರಿಸಿದೆ, ಎಂದು ವೀರಾಧಿವೀರರೆಲ್ಲ ಶಿವಧನಸ್ಸನ್ನು ಎತ್ತಲಾರದೆ ಸೋತು ಹೋದರು, ಅಂದು ಆರಂಭವಾದ ಸೀತೆಯ ವಿವಾಹದ ಚಿಂತೆಯು ತಾವು ರಾಮಲಕ್ಷ್ಮಣರೊಂದಿಗೆ ಮಿಥಿಲೆಯನ್ನು ಪ್ರವೇಶಿಸಿದಾಗ ಕೊನೆಗೊಂಡಿತು. ತಮ್ಮ ಅನುಗ್ರಹದಿಂದ ಸೀತಾರಾಮರ ಕಲ್ಯಾಣವನ್ನಷ್ಟೇ ನಿರೀಕ್ಷಿಸುತ್ತಿದ್ದ ನನಗೆ ತಮ್ಮ ಮಾರ್ಗದರ್ಶನದಲ್ಲಿ ರಘುವಂಶದ ರಾಜಕುಮಾರರೊಂದಿಗೆ ನಮ್ಮ ಪುತ್ರಿಯರು ಹಾಗೂ ನನ್ನ ಸಹೋದರರ ಪುತ್ರಿಯರು ವಿವಾಹವಾಗಿದ್ದನ್ನು ಕಂಡು ನನ್ನ ಕಲ್ಪನೆಗೂ ಮೀರಿ ಸಂತೋಷ ಉಂಟಾಗಿದೆ. ನಮ್ಮ ವಂಶಕ್ಕೆ ತಾವು ಮಹದುಪಕಾರವನ್ನು ಮಾಡಿದರು. ಈ ಉಪಕಾರವನ್ನು ನಾನು ಎಂದೆಂದೂ ನೆನೆಸುತ್ತಿರುತ್ತೇನೆ. ತಮಗೆ ಚಿರಋಣಿ. ಮಹರ್ಷಿಗಳೇ, ಸೀತೆಯ ವಿವಾಹದ ಸಂಭ್ರಮದಲ್ಲಿ ಪಾಲ್ಗೊಳ್ಳಲು ಬಂದ ನನಗೆ ನನ್ನ ಪುತ್ರಿಯರ ವಿವಾಹದ ಸೌಭಾಗ್ಯವನ್ನೂ ಕಂಡು ಆನಂದಿಸುವಂತೆ ಮಾಡಿದೆ. ತಮಗೆ ನನ್ನ ಅನಂತನಂತ ವಂದನೆಗಳು. ಜನಕ ಸಹೋದರ, ಎಲ್ಲವೂ ದೈವ ನಿರ್ಣಯ. ನಮ್ಮ ಕಾರ್ಯಗಳೇನಿದ್ದರೋ ನಿಮಿತ್ತ ಮಾತ್ರ. ಮಹಾಮಹಿಮ, ಲೋಕೋದ್ಧಾರಕ್ಕಾಗಿ ಅವತರಿಸಿ ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸುವ
ನಿನ್ನ ಅವತಾರದ ಮಹಾಮಂಗಳವಿಂದು ಆರಂಭವಾಯಿತು. ಬ್ರಹ್ಮರ್ಷಿಗಳೇ, ತ್ರೇತಾಯುಗದ ಈ ಮಹಾಮಂಗಳ ಕಾರ್ಯವನ್ನು ಸುಸೂತ್ರವಾಗಿ ನಿರಾತಂಕವಾಗಿ ನೆರವೇರಿಸಿಕೊಟ್ಟಿದ್ದೀರಿ. ಕೌಶಿಕ ಮುನೀಂದ್ರ, ಈ ಕಲ್ಯಾಣಕ್ಕೆ ನಾಂದಿ ಹಾಡಿದವರು ತಾವೇ ಅಲ್ಲವೇ? ಈ ಕಲ್ಯಾಣ ಕಾರ್ಯವು ಇಷ್ಟು ಸುಸೂತ್ರವಾಗಿ ನೆರೆದಿದ್ದು ತಮ್ಮ ಕೃಪೆಯಿಂದಲೇ ಅಲ್ಲವೇ? ಬ್ರಹ್ಮರ್ಷಿಗಳೇ, ನಮ್ಮ ಈರ್ವರ ಸಮಾಗಮ ಸಂದರ್ಶನಗಳು ಲೋಕ ಕಲ್ಯಾಣಕ್ಕೋಸ್ಕರ ಹೀಗೆಯೇ ನೆರವೇರುತ್ತಿರಲಿ. ಶತಾನಂತರೇ, ಕಾರ್ಯನಿಮಿತ್ತವಾಗಿ ನಾವು ಹಿಮವತ್ ಪರ್ವತಕ್ಕೆ ಪ್ರಯಾಣ ಬೆಳೆಸುತ್ತೇವೆ. ಅಪ್ಪಣೆಯಾಗಬೇಕು. ಬ್ರಹ್ಮರ್ಷಿಗಳೇ, ಸರ್ವರಿಗೂ ಮಂಗಳವಾಗಲಿ. ನಿನ್ನ ಮುಂದಿನ ಭವಿಷ್ಯ ಉಜ್ವಲವಾಗಿರಲಿ. ನಮ್ಮ ವಂಶಕ್ಕೆ ಕೀರ್ತಿ ತರುವಂತವಳಾಗು. ಬಾನಿನಲ್ಲಿ ಚಂದಿರ ನಕ್ಷತ್ರಗಳಿಲ್ಲದೆ ಅದು ಹೇಗೆ ಶೂನ್ಯ ಎನಿಸುತ್ತದೆಯೋ ಹಾಗೆ ಈ ಅರಮನೆಯಲ್ಲಿಯೂ ಎಲ್ಲಿ ಶೂನ್ಯ ಆವರಿಸಿ ಬಿಡುತ್ತದೋ ಎಂದೆನಿಸುತ್ತಿದೆ. ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವು ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರ ಗಾಧೆ ಧರಣಿ ಜಾತೆ ಸಾಧ್ವೆ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ.